ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ ಬೆಳಗಿನ ಶುಭಾಶಯಗಳು. ಇಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳು ಹಾಗೂ ನಾನಾರ್ಥಕ ಪದಗಳ ಬಗ್ಗೆ ತಿಳಿಯೋಣ. ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಸಮಾನಾರ್ಥಕ ಪದಗಳು ಹಾಗೂ ನಾನಾರ್ಥಕ ಪದಗಳು ಬಗ್ಗೆ ತಿಳಿಯೋಣ. ಬಾಗಿಲಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವಿ ಗುಡಿಯು ಕಲೆಯ ಬಲೆಯು. ಬಾಗಿಲಲು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವಿ ಗುಡಿಯು ಕಲೆಯ ಬಲೆಯು ಎಂಬ ರಾಷ್ಟ್ರಕವಿ ಕುವೆಂಪುರವರ ನುಡಿ ನಮನವನ್ನು ಅರ್ಪಿಸುತ್ತಾ ತರಗತಿಯನ್ನು ಆರಂಭಿಸೋಣ. ಸಮಾನಾರ್ಥಕ ಪದಗಳು. ಅರ್ಥ ಸಮಾನತೆ ಮತ್ತು ಸಾದೃಶ್ಯ ಕಂಡುಬರುವ ನುಡಿಗಳನ್ನು ಸಮಾನಾರ್ಥಕ ಪದಗಳೆಂದು ಕರೆಯುತ್ತಾರೆ. ಇವು ಮುಖ್ಯವಾಗಿ ಒಂದು ಶಬ್ದದ ಅರ್ಥವನ್ನು ಹೇಳುತ್ತವೆ. ಅರ್ಥ ಸಮಾನತೆ ಮತ್ತು ಸಾದೃಶ್ಯ ಕಂಡುಬರುವ ನುಡಿಗಳನ್ನು ಸಮಾನಾರ್ಥಕ ಪದಗಳೆಂದು ಕರೆಯುತ್ತಾರೆ. ಇವು ಮುಖ್ಯವಾಗಿ ಒಂದು ಶಬ್ದದ ಅರ್ಥವನ್ನು ಹೇಳುತ್ತವೆ. ಇಂತಹ ಶಬ್ದಗಳು ವಿಶೇಷವಾಗಿ ಕಾವ್ಯಗಳಲ್ಲಿ ಬಂದಿರುತ್ತವೆ. ಅರ್ಥ ಸಾದೃಶ್ಯ ಹೊಂದಿದ ಅಂತಹ ಶಬ್ದಗಳಿಗೆ ಪೂರಕ ನುಡಿ ಅಥವಾ ಮೇಳ ನುಡಿಗಳೆಂದು ಕರೆಯುತ್ತಾರೆ. ಇಂತಹ ಶಬ್ದಗಳು ವಿಶೇಷವಾಗಿ ಕಾವ್ಯಗಳಲ್ಲಿ ಬಂದಿರುತ್ತವೆ. ಅರ್ಥ ಸಾದೃಶ್ಯ ಹೊಂದಿದ ಅಂತಹ ಶಬ್ದಗಳಿಗೆ ಪೂರಕ ನುಡಿ ಅಥವಾ ಮೇಳ ನುಡಿಗಳೆಂದು ಕರೆಯುತ್ತಾರೆ. ಅಂತಹ ಹಲವಾರು ಪದಗಳ ಉದಾಹರಣೆಯನ್ನು ಈಗ ತಿಳಿಯೋಣ. ನಮಗೆ ಈ ಚಿತ್ರದಲ್ಲಿ ಅರಸನ ಭಾವಚಿತ್ರ ಕಾಣುತ್ತಿದೆ. ಈ ಅರಸ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಅರಸ, ರಾಜ, ಅವನೀಶ, ಭೂಮಿಪ, ರಾಯ, ಒಡೆಯ, ಧರಣೀಪತಿ, ನೃಪ, ಜಿಯ್ಯ. ಮತ್ತೊಮ್ಮೆ ಅರಸ, ರಾಜ, ಅವನೀಶ, ಭೂಮಿಪ, ರಾಯ, ಒಡೆಯ, ಧರಣೀಪತಿ, ನೃಪ, ಜಿಯ್ಯ. ಹೀಗೆ ರಾಜನಿಗೆ ಇರುವಂಥ ಹಲವಾರು ಹೆಸರುಗಳನ್ನು ಹೇಳಬಹುದು. ಈ ಭಾವಚಿತ್ರದಲ್ಲಿ ಆನೆಯ ಚಿತ್ರ ಕಾಣುತ್ತಿದೆ. ಆನೆ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಗಜ, ಕರಿ, ದಂತ, ವಾರಣ. ಮತ್ತೊಮ್ಮೆ ಆನೆ, ಗಜ, ಕರಿ, ದಂತ, ವಾರಣ. ಇಲ್ಲಿ ನಮಗೆ ಆಕಾಶದ ಚಿತ್ರ ಕಾಣುತ್ತಿದೆ. ಈ ಆಕಾಶ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಆಗಸ, ಗಗನ, ನಭ, ಭಾನು, ಅಂಬರ, ಮುಗಿಲು. ಮತ್ತೊಮ್ಮೆ ಆಕಾಶ, ಆಗಸ, ಗಗನ, ನಭ, ಭಾನು, ಅಂಬರ, ಮುಗಿಲು. ಇಲ್ಲಿ ನಮಗೆ ಕಮಲದ ಚಿತ್ರ ಕಾಣುತ್ತಿದೆ. ಈ ಕಮಲ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಕಮಲ, ಜಲಜ, ಪಂಕಜ, ತಾವರೆ, ನೈದಿಲೆ, ಕುಮುದ, ಅಂಬುಜ, ಪದ್ಮ. ಮತ್ತೊಮ್ಮೆ ಕಮಲ, ಜಲಜ, ಪಂಕಜ, ತಾವರೆ, ನೈದಿಲೆ, ಕುಮುದ, ಅಂಬುಜ, ಪದ್ಮ. ಇಲ್ಲಿ ನಮಗೆ ಕೃಷ್ಣನ ಚಿತ್ರ ಕಾಣುತ್ತಿದೆ. ಈ ಕೃಷ್ಣ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಕೃಷ್ಣ, ಮುರಾರಿ, ಗೋಪಾಲ, ಹರಿ, ಮುಕುಂದ. ಮತ್ತೊಮ್ಮೆ ಕೃಷ್ಣ, ಮುರಾರಿ, ಗೋಪಾಲ, ಹರಿ, ಮುಕುಂದ. ಇಲ್ಲಿ ಗಣೇಶನ ಚಿತ್ರ ಕಾಣುತ್ತಿದೆ. ಈ ಗಣೇಶ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಗಣೇಶ, ಗಜಾನನ, ವಿನಾಯಕ, ಬೆನಕ,
ಗಜಮುಖ ಏಕದಂತ. ಗಣೇಶ, ಗಜಾನನ, ವಿನಾಯಕ, ಬೆನಕ, ಗಜಮುಖ ಏಕದಂತ. ಇಲ್ಲಿ ನಮಗೆ ಗಾಳಿ ಬೀಸುವ ದೃಶ್ಯ ಕಾಣುತ್ತಿದೆ. ಈ ಗಾಳಿ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಗಾಳಿ, ಅನಿಲ, ವಾಯು, ಪವನ, ಮಾರುತ, ಎಲರ್. ಗಾಳಿ, ಅನಿಲ, ವಾಯು, ಪವನ, ಮಾರುತ, ಎಲರ್. ಇಲ್ಲಿ ನಮಗೆ ಚಂದ್ರನ ದೃಶ್ಯ ಕಾಣುತ್ತಿದೆ. ಈ ಚಂದ್ರ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಚಂದ್ರ, ಇಂದು, ಶಶಾಂಕ, ತಂಗದಿರ, ಶಶಿ, ತಿಂಗಳ, ಉಡುರಾಜ. ಚಂದ್ರ, ಇಂದು, ಶಶಾಂಕ, ತಂಗದಿರ, ಶಶಿ, ತಿಂಗಳ, ಉಡುರಾಜ. ಇಲ್ಲಿ ನೀರಿನ ಚಿತ್ರ ಕಾಣುತ್ತಿದೆ. ನೀರು ಪದದ ಸಮಾನಾರ್ಥಕ ಪದಗಳು ಇಂತಿವೆ: ನೀರು, ಅಂಬು, ಜಲ, ಸಲಿಲ, ವಾರಿ, ಆಪ್. ನೀರು, ಅಂಬು, ಜಲ, ಸಲಿಲ, ವಾರಿ, ಆಪ್. ಇಲ್ಲಿ ಪರ್ವತದ ಚಿತ್ರ ಕಾಣುತ್ತಿದೆ. ಈ ಪರ್ವತ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಪರ್ವತ, ಅಚಲ, ಗಿರಿ, ಬೆಟ್ಟ, ಅದ್ರಿ, ಘಟ್ಟ, ಶೈಲ, ನಗ. ಪರ್ವತ, ಅಚಲ, ಗಿರಿ, ಬೆಟ್ಟ, ಅದ್ರಿ, ಘಟ್ಟ, ಶೈಲ, ನಗ. ಇಲ್ಲಿ ನಮಗೆ ಬಂಗಾರದ ಚಿತ್ರ ಕಾಣುತ್ತಿದೆ. ಬಂಗಾರ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಬಂಗಾರ, ಚಿನ್ನ, ಸುವರ್ಣ, ವನ್ನು, ಅಪರಂಜಿ, ಕಸವರ, ಮಿಸುನಿ. ಬಂಗಾರ, ಚಿನ್ನ, ಸುವರ್ಣ, ವನ್ನು, ಅಪರಂಜಿ, ಕಸವರ, ಮಿಸುನಿ. ಇನ್ನು ಇಲ್ಲಿ ಬೆಂಕಿಯ ಚಿತ್ರ ಕಾಣುತ್ತಿದೆ. ಈ ಬೆಂಕಿ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಬೆಂಕಿ, ಅಗ್ನಿ, ಪಾವಕ, ಅನಲ, ವೈನಿ, ಚಿತ್ರಭಾನು. ಬೆಂಕಿ, ಅಗ್ನಿ, ಪಾವಕ, ಅನಲ, ವೈನಿ, ಚಿತ್ರಭಾನು. ಇಲ್ಲಿ ಭೂಮಿಯ ಭೂಮಂಡಲದ ಚಿತ್ರ ಕಾಣುತ್ತಿದೆ. ಈ ಭೂಮಿ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಭೂಮಿ, ಅವನಿ, ಧರಣಿ, ಇಳೆ, ಪೃಥ್ವಿ, ವಸುಂಧರೆ, ವಸುಧೆ. ಭೂಮಿ, ಅವನಿ, ಧರಣಿ, ಇಳೆ, ಪೃಥ್ವಿ, ವಸುಂಧರೆ, ವಸುಧೆ. ಇಲ್ಲಿ ನಮಗೆ ಲಕ್ಷ್ಮಿಯ ಭಾವಚಿತ್ರ ಕಾಣುತ್ತಿದೆ. ಲಕ್ಷ್ಮಿ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಲಕ್ಷ್ಮಿ, ಲಕುಮಿ, ಪದ್ಮ, ಶ್ರೀ, ರಮಾ, ಸಿರಿ. ಲಕ್ಷ್ಮಿ, ಲಕುಮಿ, ಪದ್ಮ, ಶ್ರೀ, ರಮಾ, ಸಿರಿ. ಇಲ್ಲಿ ನಮಗೆ ಶಿವನ ಚಿತ್ರ ಕಾಣುತ್ತಿದೆ. ಈ ಶಿವ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಶಿವ, ಈಶ್ವರ, ಮುಕ್ಕಣ್ಣ, ಅಣೆಗಣ್ಣ, ಗಿರಿಜಾಧವ, ಮೃಡ, ನಂದಿವಾಹನ, ನಾಗಾಭರಣ, ಶಂಕರ, ಶಶಿಧರ,
ನೀಲಕಂಠ, ಪರಮೇಶ್ವರ, ಹೀಗೆ ಹಲವಾರು ನಾಮಧಾರಿಗಳನ್ನು ಶಿವನ ಹೆಸರಿನಲ್ಲಿ ಕರೆಯಬಹುದು. ಇಲ್ಲಿ ಸಮುದ್ರದ ಚಿತ್ರ ಕಾಣುತ್ತಿದೆ. ಸಮುದ್ರದ ಸಮಾನಾರ್ಥಕ ಪದಗಳು ಇಂತಿವೆ: ಸಮುದ್ರ, ಅಂಬುದಿ, ಅಬ್ದಿ, ಕಡಲು, ನದಿ, ಜಲದಿ, ವಾರಧಿ, ವನದಿ. ಸಮುದ್ರ, ಅಂಬುದಿ, ಅಬ್ದಿ, ಕಡಲು, ನದಿ, ಜಲದಿ, ವಾರಿಧಿ, ವನದಿ. ಇಲ್ಲಿ ನಮಗೆ ಸರಸ್ವತಿ ಚಿತ್ರ ಕಾಣುತ್ತಿದೆ. ಸರಸ್ವತಿ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ವಾಣಿ, ಶಾರದೆ, ಭಾರತಿ, ವೀಣಾಪಾಣಿ, ಬ್ರಹ್ಮಾಣಿ. ಸರಸ್ವತಿ, ವಾಣಿ, ಶಾರದೆ, ಭಾರತಿ, ವೀಣಾಪಾಣಿ, ಬ್ರಹ್ಮಾಣಿ. ಇಲ್ಲಿ ನಮಗೆ ಸೂರ್ಯನ ಚಿತ್ರ ಕಾಣುತ್ತಿದೆ. ಸೂರ್ಯ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಸೂರ್ಯ, ದಿನಕರ, ದಿವಾಕರ, ಆದಿತ್ಯ, ಭಾನು, ಪ್ರಭಾಕರ, ಭಾಸ್ಕರ, ದಿನಪ, ರವಿ, ನೇಸರ. ಸೂರ್ಯ, ದಿನಕರ, ದಿವಾಕರ, ಆದಿತ್ಯ, ಭಾನು, ಪ್ರಭಾಕರ, ಭಾಸ್ಕರ, ದಿನಪ, ರವಿ, ನೇಸರ. ಇಲ್ಲಿ ನಮಗೆ ಹೂವಿನ ಚಿತ್ರ ಕಾಣುತ್ತಿದೆ. ಈ ಪುಷ್ಪ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಪುಷ್ಪ, ಹೂವು, ಕುಸುಮ, ಸುಮ, ಅಲರ್, ಸುಮನ. ಪುಷ್ಪ, ಹೂವು, ಕುಸುಮ, ಸುಮ, ಅಲರ್, ಸುಮನ. ಇಲ್ಲಿ ನಮಗೆ ಹಾವು ಚಿತ್ರ ಕಾಣುತ್ತಿದೆ. ಈ ಹಾವು ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಹಾವು, ಸರ್ಪ, ಉರಗ, ನಾಗ, ಪನ್ನಗ, ಪಣಿ, ಭುಜಂಗ. ಹಾವು, ಸರ್ಪ, ಉರಗ, ನಾಗ, ಪನ್ನಗ, ಪಣಿ, ಭುಜಂಗ. ಇಲ್ಲಿ ನಮಗೆ ಭ್ರಮರದ ಚಿತ್ರ ಕಾಣುತ್ತಿದೆ. ಭ್ರಮರ ಪದದ ಸಮಾನಾರ್ಥಕ ಪದಗಳು ಇಂತಿವೆ: ಭ್ರಮರ, ದುಂಬಿ, ತುಂಬಿ, ಭೃಂಗ, ಮಧುಪ. ಭ್ರಮರ, ದುಂಬಿ, ತುಂಬಿ, ಭೃಂಗ, ಮಧುಪ. ಹೀಗೆ ನಾವು ಇದುವರೆಗೆ ಸಮಾನಾರ್ಥಕ ಪದಗಳ ಬಗ್ಗೆ ಹಾಗೂ ಅದರ ಉದಾಹರಣೆಗಳ ಕುರಿತು ತಿಳಿದಿದ್ದೇವೆ. ಈಗ ನಾನಾರ್ಥಕ ಪದಗಳು. ಒಂದೇ ಶಬ್ದವು ಎರಡು ಇಲ್ಲವೇ ಹೆಚ್ಚು ಅರ್ಥಗಳನ್ನು ಕೊಡುತ್ತವೆ. ಅಂತಹ ಶಬ್ದಗಳನ್ನು ನಾನಾರ್ಥಕ ನುಡಿ ಅಥವಾ ಅನೇಕಾರ್ಥಕ ನುಡಿಗಳೆಂದು ಹೇಳುವರು. ಒಂದೇ ಶಬ್ದವು ಎರಡು ಇಲ್ಲವೇ ಹೆಚ್ಚು ಅರ್ಥಗಳನ್ನು ಕೊಡುತ್ತವೆ. ಅಂತಹ ಶಬ್ದಗಳನ್ನು ನಾನಾರ್ಥಕ ನುಡಿ ಅಥವಾ ಅನೇಕಾರ್ಥಕ ನುಡಿಗಳೆಂದು ಹೇಳುವರು. ಈ ಶಬ್ದಗಳು ಸಾಮಾನ್ಯರ ಭಾಷೆಯಲ್ಲೂ ಕಾವ್ಯಗಳಲ್ಲೂ ಬಂದಿರುತ್ತವೆ. ಇವು ಸಮಾನ ಅರ್ಥ ಕೊಡದೆ ಬೇರೆ ಬೇರೆ ಅರ್ಥ ಕೊಡುವುದೇ ಅವುಗಳ ವೈಶಿಷ್ಟ್ಯ. ಇವು ಸಮಾನ ಅರ್ಥ ಕೊಡದೆ ಬೇರೆ ಬೇರೆ ಅರ್ಥ ಕೊಡುವುದೇ ಅವುಗಳ ವೈಶಿಷ್ಟ್ಯ. ಅಂತಹ ಪದಗಳ ಕುರಿತು ಈಗ ತಿಳಿಯೋಣ. ಅಂಬರ ಪದದ ನಾನಾರ್ಥಕ ಪದಗಳು ಇಂತಿವೆ: ಆಕಾಶ, ಬಟ್ಟೆ. ಊರು, ಹಳ್ಳಿ, ಪಟ್ಟಣ, ತೊಡೆ. ಕಲಿ, ಶೂರ, ಕಲಿಕೆ, ಕಲಿಯುಗ. ಕರ್ಣ, ಕಿವಿ, ಕುಂತಿಪುತ್ರ. ದ್ವಿಜ, ಬ್ರಾಹ್ಮಣ, ಪಕ್ಷಿ, ಹಲ್ಲು.
ಮಡಿ, ಸತ್ತ, ನಿಧನ, ತೋಟದ ಮಡಿ. ವರ್ಣ, ಅಕ್ಷರ, ಬಣ್ಣ, ಜಾತಿ. ಕುಣಿ, ತಗ್ಗು, ನೃತ್ಯ. ರಾಗ, ಪ್ರೀತಿ, ಹಾಡುವ ರೀತಿ. ಮತ, ಧರ್ಮ, ಓಟು, ಅಭಿಪ್ರಾಯ. ದಳ, ಸೈನ್ಯ, ಎಲೆ, ಗುಂಪು. ಕಾಡು, ಪೀಡಿಸು, ಅರಣ್ಯ. ಮರಳು, ಉಸುಕು, ಹಿಂದಿರುಗು. ಹೀಗೆ ಒಂದು ಪದದ ಅನೇಕ ಅರ್ಥಗಳು ಅಥವಾ ಬೇರೆ ಬೇರೆ ಅರ್ಥಗಳನ್ನು ನಾವೀಗ ತಿಳಿದಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಇನ್ನಷ್ಟು ಕನ್ನಡ ವ್ಯಾಕರಣದ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.